ಇನ್ನು ರಾಮನಗರದ ಸುದ್ದಿಯನ್ನು ನಾವು ಗಮನಿಸುವುದಾದರೆ ರಾಮನಗರದ ರಾಜಕೀಯ ಇದೆಯಲ್ಲ ಆ ರಾಜಕೀಯ ಇಡೀ ರಾಜ್ಯವೇ ನೋಡುತ್ತೆ ಆ ರಾಜಕೀಯವನ್ನು ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಘಟಾನುಘಟಿ ನಾಯಕರಿದ್ದಾರೆ ಡಿಕೆ ಶುಕುಮಾರ್ ಡಿಕೆ ಸುರೇಶ್ ಕುಮಾರಸ್ವಾಮಿ ಅವರು ಅನಿತಾ ಕುಮಾರಸ್ವಾಮಿ ಅವರು ಅಶ್ವಥ್ ನಾರಾಯಣ್ ಹೀಗೆ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ ಬಿಡಿ ರಾಜಕಾರಣಿಗಳು ಈಗ ಏನು ನಡೀತಾ ಇದೆ ಹಾಗಾದ್ರೆ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಡುವೆ ಪಾಲಿಟಿಕ್ಸ್ ನಡೀತಾ ಇದೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸೋದಕ್ಕೆ ಡಿಕೆ ಬ್ರದರ್ಸ್ ಸಖತ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಹೇಗಿದೆ ಗೊತ್ತಾ ಡಿಕೆಶಿ ಸಹೋದರನ ರಣತಂತ್ರ ಎಚ್ಡಿಕೆ ಪುತ್ರನ ವಿರುದ್ಧ ನಿಲ್ಲುವ ಪ್ರಭಾವಿ ಯಾರು ಹಾಗಾದ್ರೆ ಎಚ್ಡಿಕೆ ಪುತ್ರನ ವಿರುದ್ಧ ಡಿಕೆ ಸುರೇಶ್ ಸ್ಪರ್ಧೆಗೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಂಡಿದೆಯಂತೆ ನಿಖಿಲ್ ಎದುರಾಳಿಯಾಗಿ ಸಂಸದ ಡಿಕೆ ಸುರೇಶ್ ಅವರನ್ನ ಕಣಕ್ಕಿಳಿಸಬೇಕು ಅನ್ನೋ ಚಿಂತನೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿದ್ದಾರಂತೆ ಇಂದಿಯೂ ರಾಜ್ಯ ರಾಜಕಾರಣಕ್ಕೆ ಸುರೇಶ್ ಬೇಕೋ ಬೇಡವೋ ಅನ್ನೋ ಬಗ್ಗೆ ಚರ್ಚೆಯಾಗಿತ್ತು ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾದ ಹಿನ್ನೆಲೆಯಲ್ಲಿ ಸುರೇಶ್ ಸಂಸದರಾಗಿಯೇ ಮುಂದುವರೆದ್ರು ಇದೀಗ ಹಠಾತ್ ಬೆಳವಣಿಗೆಯಿಂದ ನಿಖಿಲ್ ವಿರುದ್ಧ ಡಿಕೆ ಸುರೇಶ್ ನಿಲ್ಲಿಸುವ ಬಗ್ಗೆ ಚರ್ಚೆ ನಡೀತಾ ಇದೆ ನಿಖಿಲ್ ವಿರುದ್ಧ ಬೆಂಗಳೂರು ಗ್ರಾಮಾಂತರ ಸಂಸದರನ್ನ ಕಣಕ್ಕಿಳಿಸಲು ಕೈ ನಾಯಕರು ಚಿಂತನೆಯನ್ನು ನಡೆಸ್ತಾ ಇದ್ದಾರೆ ಎಕ್ಸಾಕ್ಟ್ಲಿ ಹೌದು ಅನಿತಾ ಕುಮಾರಸ್ವಾಮಿ ಅವರು ಯಾವತ್ತು ಘೋಷಣೆಯನ್ನ ಮಾಡಿದ್ರು ಅಂದ್ರೆ ನಾನು ನಿಲ್ಲಲ್ಲ ಈ ಬಾರಿ ರಾಮನಗರದಿಂದ ನನ್ನ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ನಿಲ್ತಾರೆ ಅಂತ ಹೇಳಿ ಅವತ್ತಿನಿಂದಲೂ ಕೂಡ ಕಾಂಗ್ರೆಸ್ನವರು ಈ ಬಾರಿ ಹೇಗಾದರೂ ಮಾಡಿ ರಾಮನಗರ ಕ್ಷೇತ್ರವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಈ ಬಾರಿ ಜೆಡಿಎಸ್ನ ಅಭ್ಯರ್ಥಿ ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಯಾರನ್ನ ನಿಲ್ಲಿಸಬೇಕು ಕಾಂಗ್ರೆಸ್ ಕಡೆಯಿಂದ ಸಣ್ಣ ಪುಟ್ಟ ಅಭ್ಯರ್ಥಿಯನ್ನ ನಿಲ್ಲಿಸಿದ್ರೆ ಕೆಲಸ ಆಗಲ್ಲ ಯಾಕೆ ಅಂತ ಹೇಳಿದ್ರೆ ರಾಮನಗರ ಕ್ಷೇತ್ರ ಇದೆಯಲ್ಲ ಅದು ದಳಪತಿಗಳ ಭದ್ರಕೋಟೆ ಅನಿತಾ ಕುಮಾರಸ್ವಾಮಿ ಅವರು ಗೆದ್ದು ಬೇಗಿರುವಂತ ಕೋಟೆ ಅದು ಈ ಬಾರಿ ನಿಖಿಲ್ ಅವರಿದ್ದಾರೆ ಹಾಗಾಗಿ ಒಬ್ಬ ಪ್ರಭಾವಿ ವ್ಯಕ್ತಿಯನ್ನೇ ನಾವು ನಿಲ್ಲಿಸೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ನವರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ರಾಮನಗರದ ಪ್ರತಿನಿಧಿ ಪ್ರವೀಣ್ ಪ್ರವೀಣ್ ಎಲ್ಲೋ ಒಂದು ಕಡೆ ಇಡೀ ರಾಜ್ಯದ ರಾಜಕಾರಣನೇ ಬೇರೆ ರಾಮನಗರದ ರಾಜಕಾರಣನೇ ಬೇರೆ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಘಟಾನುಘಟಿ ರಾಜಕಾರಣಿಗಳಿದ್ದಾರೆ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸುವುದಕ್ಕೆ ಕಾಂಗ್ರೆಸ್ ನಾಯಕರು ಬಹಳಷ್ಟು ರಣತಂತ್ರವನ್ನ ಹೆಣಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಏನ್ ಪ್ಲಾನ್ ಮಾಡ್ಕೊಂಡಿರಬಹುದು ನಿಮ್ ಪ್ರಕಾರ ಜೆಡಿಎಸ್ ನ ಭದ್ರಕೋಟೆ ರಾಮನಗರ ಹೇಳಿಕೆ ಕುಮಾರಸ್ವಾಮಿ ಅವರ ತವರು ಕ್ಷೇತ್ರ ಕಳೆದ ಹಲವು ವರ್ಷಗಳಿಂದ ಕುಮಾರಸ್ವಾಮಿ ಅವರ ಫ್ಯಾಮಿಲಿ ಕುಟುಂಬ ಪ್ರತಿನಿಧಿಸುವಂತ ಕ್ಷೇತ್ರ ರಾಮನಗರ ಕ್ಷೇತ್ರ ಅದು ಈ ಬಾರಿ ಸ್ವತಃ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿಸಿರೋದ್ರಿಂದ ಸಾಕಷ್ಟು ಜಿದ್ದಾಜಿದ್ದಿಗೆ ರಾಮನಗರ ವಿಧಾನಸಭಾ ಕ್ಷೇತ್ರ ಸಾಕ್ಷಿಯಾಗ್ತಿದೆ ಆ ನಿಟ್ಟಿನಲ್ಲಿ ಇದೀಗ ಕಾಂಗ್ರೆಸ್ ನಿಂದ ಪ್ರಬಲ ಅಭ್ಯರ್ಥಿಯನ್ನ ಹಾಕ್ಬೇಕು ನಿಖಿಲ್ನ ಮಣಿಸ್ಬೇಕು ಅಂತ ಹೇಳಿದ್ರೆ ಡಿಕೆ ಸುರೇಶ್ ಅವರು ಸೂಕ್ತ ಅಭ್ಯರ್ಥಿ ಅಂತ ಹೇಳಿ ಈಗಾಗಲೇ ಕಾಂಗ್ರೆಸ್ ನಲ್ಲಿ ಚಿಂತನೆ ಆಗ್ತಾ ಇತ್ತು ಈ ಹಿಂದೆ ಕೂಡ ಸಿದ್ದರಾಮಯ್ಯನವರು ಕೂಡ ಒಂದು ಸಭೆಯಲ್ಲಿ ಕೂಡ ಮಾತಾಡಿದ್ರಂತೆ ರಾಮನಗರದಿಂದ ಡಿಕೆ ಸುರೇಶ್ ಚನ್ನಪಟ್ಟಣದಿಂದ ರಮ್ಯಾವನ್ನ ಕಣಕ್ಕಿಳಿಸಿದ್ದೆ ಅದರಲ್ಲಿ ಕುಮಾರಸ್ವಾಮಿ ಅವರನ್ನ ಸಂಪೂರ್ಣವಾಗಿ ಜಿಲ್ಲೆಯಿಂದ ಹೊರಗಡೆ ಕಳಿಸ್ಬೋದು ಅನ್ನೋ ಒಂದು ಪ್ಲಾನ್ ಅನ್ನ ಸ್ಟ್ರಾಟಜಿಯನ್ನ ಕಾಂಗ್ರೆಸ್ ಮಾಡಿತ್ತು ಆ ನಿಟ್ಟಿನಲ್ಲಿ ಇದೀಗ ಡಿಕೆ ಸುರೇಶ್ ಅವ್ರನ್ನ ಕಣಕ್ಕಿಳಿಸ್ಬೇಕು ಅಂತ ಕಾಂಗ್ರೆಸ್ನ ಕೆಪಿಸಿಸಿ ಆಗಿರ್ಬೋದು ಜೊತೆಗೆ ಸಿಎಲ್ಪಿ ನಾಯಕರು ಸಿದ್ದರಾಮಯ್ಯನವರು ಕೂಡ ಒಂದ್ ರೀತಿ ಮನಸ್ಸು ಮಾಡಿರೋದು ಆ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಒಳಗಡೆ ಕೂಡ ಇದೊಂದು ಸಾಕಷ್ಟು ಚರ್ಚೆ ಆಗ್ತಿದೆ ಆ ನಿಟ್ಟಿನಲ್ಲಿ ಡಿಕೆ ಸುರೇಶ್ ಅವರನ್ನ ಕಣಕ್ಕಿಳಿಸಿದ್ರೆ ನಿಖಿಲ್ನ ಈಸಿಯಾಗಿ ಸೋಲಿಸ್ಬೋದು ಜೊತೆಗೆ ಏನು ಮಂಡ್ಯದಲ್ಲಿ ಸೋಲಿಸದಂತ ಕೈ ತಿರುಗಾ ಮತ್ತೊಮ್ಮೆ ನಿಖಿಲ್ಗೆ ಅದು ಪೂರಕವಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಡಿಕೆ ಸುರೇಶ್ ಅವ್ರನ್ನ ಕಣಕ್ಕಿಳಿಸ್ಬೇಕು ಅಂತ ಈಗಾಗಲೇ ಕಾಂಗ್ರೆಸ್ ನಲ್ಲಿ ಒಳಗೆ ಕೂಡ ಚರ್ಚೆ ಆಗ್ತಾ ಇರುವಂತದ್ದು ಆ ನಿಟ್ಟಿನಲ್ಲಿ ಡಿಕೆ ಸುರೇಶ್ ಕಳೆದ ಕೆಲ ದಿನಗಳ ಹಿಂದೆ ಹೇಳಿದ ರೀತಿ ನಾನು ಈಗಾಗಲೇ ಲೋಕಸಭಾ ಸದಸ್ಯ ಇದ್ದೀನಿ ಸದ್ಯಕ್ಕೆ ನಾನು ವಿಧಾನಸಭಾ ರಾಜ್ಯ ರಾಜಕಾರಣಕ್ಕೆ ಬರೋದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ರು ಆದ್ರೂ ಕೂಡ ಯಾವಾಗಲೂ ಮಾಡಿ ಕುಮಾರಸ್ವಾಮಿ ಫ್ಯಾಮಿಲಿಯನ್ನ ರಾಮನಗರದಿಂದ ಹೊರಗಡೆ ಕಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಸ್ಟ್ರಾಟಜಿ ಕೂಡ ಆಗ್ತಿದೆ ಜೊತೆಗೆ ಕುಮಾರಸ್ವಾಮಿ ಡಿಕೆ ಸುರೇಶ್ ಶಿವಕುಮಾರ್ ಏನಾದ್ರು ಹೊಂದಾಣಿಕೆ ರಾಜಕಾರಣ ಮಾಡ್ಕೊಳ್ತಾರೆ ಅಂತ ಹೇಳಿ ಈಗಾಗಲೇ ಏನು ನಡೀತಿತ್ತು ಅದಕ್ಕೂ ಕೂಡ ಬ್ರೇಕ್ ಆಗ್ತಂಗೆ ಆಗುತ್ತೆ ಡಿಕೆ ಸುರೇಶ್ ಅವರನ್ನ ಕಣಕ್ಕಿಳಿಸೋದ್ರಿಂದ ಎಲ್ಲರೂ ಕೂಡ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಡಿಕೆ ಸುರೇಶ್ ಅವರನ್ನ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸುವಂತಹ ಪ್ಲಾನ್ ಅಥವಾ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು ರಾಮ್ ಥ್ಯಾಂಕ್ ಯು ಪ್ರವೀಣ್ ತಮ್ಮೆಲ್ಲ ಮಾಹಿತಿಗಾಗಿ